ಅವಾಗಲೂ ಇಷ್ಟ ಹೇಳಲಿಲ್ಲ. ನಿಮ್ಮ ಅಣ್ಣ ಸತ್ತ ಅವಾಗಲೂ ಇಷ್ಟ ಹೇಳಲಿಲ್ಲ. ನಿಮ್ ಹೆಂಡತಿ ಸತ್ತ ಯಾಕೆ ಇಷ್ಟ ಹೇಳ್ತೀಯ? ನಮ್ಮ ಅಪ್ಪ ಸತ್ತ ಮೂರು ಜನರೆಲ್ಲ ಅಳಬೇಡ ಸುಂದಿರಪ್ಪ, ನಿಮ್ಮ ಅಪ್ಪಿದ್ದ ನಾನಿದ್ದೀನಿ ಅಂದ್ರು. ನಮ್ಮ ಅವ್ವ ಸತ್ತ ಬಂದ್ರು ಅಳಬೇಡ ಸುಂದಿರಪ್ಪ, ನಿಮ್ಮ ಮಗದ ನಾನಿದ್ದೀನಿ ಅಂತ ಹೇಳಿದ್ರು. ನಮ್ಮ ಅಣ್ಣ ಸತ್ತ ಬಂದ್ರು ನಿಮ್ಮ ಅಣ್ಣಿದ್ದ ನಾನಿದ್ದೀನಿ ಸುಂದಿರಪ್ಪ ಅಂತ ಹೇಳಿದ್ರು. ಆದ್ರೆ ಹೆಂಡತಿ ಸತ್ತ ಬಂದು ಯಾರು ತುಂಬ ಚೆನ್ನಾಗಿತ್ತು ಸರ್. ನಮ್ಗೆ ಅವ್ರು ಹೇಳೋದು ಕಾಮಿಡಿ ಸ್ಕ್ರಿಪ್ಟ್ ಮಾಡ್ತಾ ಇದ್ದೆ, ಟೈಮ್ ಹೋದದ್ದೇ ಗೊತ್ತಾಗ್ತಿಲ್ಲ. ಇಷ್ಟೇ ಚಲೋಣೆ ಚೈತ್ರಿ, ಖುಷಿ ಆಗ್ತೈತಿ. ಕಾಮಿಡಿ ಕಿಲಾಡಿ ನಾವು ನೋಡಿದ್ರೆ ಆಯ್ತಲ್ಲ, ನಮ್ಗೇನು ಅಂದ್ರೆ ಕಷ್ಟ ಅನ್ನಷ್ಟೇ ಏನೂ ಇತ್ತು ಅಂದ್ರೂ ಅದು ಒಂದು ಎರಡು ತಾಸು ಅಥವಾ ನೀವು ಒಂದು ತಾಸು ಏನು ಪ್ರೋಗ್ರಾಮ್ ತೋರಿಸ್ತೀರಿ ಅದು ನೋಡಿದ ತಕ್ಷಣ ನಮ್ಗೆ ಖುಷಿ. ಆಮೇಲೆ ಏನು ಅಂದರೆ ಕಷ್ಟ ಜೀವನೊಳಗೆ ಎಲ್ಲರಿಗೂ ಬರೋದು ಸಹಜ, ಆದ್ರೂ ನಾವು ಇಂಥದ್ದು ಒಂದು ಕಾಮಿಡಿ ಕಿಲಾಡಿಗಳನ್ನು ನೋಡಿದಾಗ ಅವ್ನು ಮರಿತೀವಿ, ಆ ಟೈಮ್ಗೆ ಆದರೆ ಅಷ್ಟು ಅದನ್ನು ಮರಿತೀವಿ, ಎಂಜಾಯ್ ಮಾಡ್ತೀವಿ ಅಂತ ಹೇಳ್ಬೋದು. ಅಲ್ಲಿ ಅವರು ಉನ್ನಾಗ್ ಬರ್ರಿ ಸರ್ ಅಂತಾರಲ್ಲ, ಅದು ಡೈಲಾಗ್ ಭಾಳ ಇಷ್ಟ ಆಯಿತು. ಸರ್ ಬಟ್ ನಮ್ಮ ಕಾಲೇಜಿಗೆ ಅವ್ರು ಬಂದಿದ್ದಕ್ಕೆ ನಮ್ಗೆ ತುಂಬ ಖುಷಿ ಆಯಿತು. ಅವ್ರ ಸಮೀಪದಿಂದ ಅವ್ರ ಜೊತೆ ನಾವು ಬರೋದಕ್ಕೆ ನಮಗೆ ಭಾಳ ಭಾಳ ಸಂತೋಷ ಆಯಿತು. ಮತ್ತು ದಿನಂಪ್ರತಿ ನಾವು ಕಾಲೇಜ್ನಲ್ಲಿ ಅಭ್ಯಾಸ ಮತ್ತು ಉಪನ್ಯಾಸ ಎಲ್ಲ ಮಾಡಿ ಮೈಂಡ್ ಎಲ್ಲ ಸ್ಟ್ರೆಸ್ ಆಗಿರ್ತೀವಿ, ಬಟ್ ಈ ಎರಡು ತಾಸಿನಲ್ಲಿ ನಾವು ಜಗತ್ತನ್ನು ಮರೆತು ಅವ್ರ ಜೊತೆ ತುಂಬ ಸಂತೋಷದಿಂದ ಕಾಲವನ್ನು ಕಳೆದು ಅಂತ ಹೇಳ್ಬೋದು. ಪ್ರೋಗ್ರಾಮ್ ಭಾಳ ತುಂಬ ಚೆನ್ನಾಗಿ ಬರ್ತಿತ್ತು. ಇಲ್ಲಿಯ ಕಾಮಿಡಿ ಕಿಲಾಡಿಗಳು ಪ್ರೋಗ್ರಾಮ್ ತುಂಬ ಚೆನ್ನಾಗಿ ಬರ್ತಿತ್ತು. ಆ ಎಲ್ಲ ಕ್ಯಾರೆಕ್ಟರ್ಸು ನಮ್ಮ ಕಾಲೇಜಿಗೆ ಬಂದು ಅವರು ಕಾಮಿಡಿ ಕಿಲಾಡಿಯಿಂದ ನಮಗೆಲ್ಲರಿಗೂ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಭಾಳ ಖುಷಿಯಾಯಿತು. ಜೆ ಜೆ ಅವ್ರದ್ದು ಕಾಮಿಡಿ, ಆಮೇಲೆ ದಿವೇಶ್ರವ್ರ ಕಾಮಿಡಿ, ಸೂರ್ಯ ಅವ್ರ ಕಾಮಿಡಿ ತುಂಬ ಲೈಕ್ ಆಗ್ತಿ. ಚೆನ್ನಾಗಿದೆ ಪ್ರೋಗ್ರಾಮ್, ಮಾತ್ರ ಚೆನ್ನಾಗಿ ಬರ್ತಾಯಿತ್ತು. ಇನ್ನೊಂದ್ಸರಿ ರಿಪೀಟ್ ಬರಲಿ ಅನ್ನೋದು ಆಸೆ ಅಷ್ಟೆ. ಇಂದು ನಮ್ಮ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಪಂಚತಂತ್ರ ತಂಡದ ಪ್ರಮೋಷನ್ ಮತ್ತು ಕಾಮಿಡಿ ಕಿಲಾಡಿಗಳಿಂದ ಕಾಮಿಡಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ನಮ್ಮ ಒಬ್ಬ ಕಿಲಾಡಿ ನಮ್ಮ ಶಿಕ್ಷಣ ಮಹಾವಿದ್ಯಾಲಯದ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಅನಿಸ್ತೀವಿ. ನಾಗರಾಜ್ ವರಾಪುರ್ ಹಾಗೆ ಅವರ ತಂಡದವರಾದಂತಹ ಭಾಳ ಸುಂದರವಾಗಿ ಎಲ್ಲರನ್ನೂ ನಗಿಸಿದರು. ಒಂದೂವರೆ ಗಂಟೆ ಸಮಯ ಹೋಗಿದ್ದು ಗೊತ್ತಾಗಲಿಲ್ಲ. ನಗುವಿನ ಕಡಲಲ್ಲಿ ಎಲ್ಲರೂ ಮುಳುಗೋಗಿದ್ರು, ಅಷ್ಟು ನಗುವಿನಲ್ಲಿ ತೀರಿಸೋ ಹಾಗೆ ಕಾಮಿಡಿ ಕಿಲಾಡಿಗಳು ಒಳ್ಳೆ ಕಾರ್ಯಕ್ರಮವನ್ನು ನಮ್ಮ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇದ್ದುಕೊಟ್ಟರು ಅಂತೇಳಿಕ್ಕೆ ಭಾಳ ಸಂತೋಷ. ನನ್ನ ಹೆಸರು ಡಾಕ್ಟರ್ ನಿರ್ಮಲಾ ಭಟ್ ಅಂತ. ಕಾಮಿಡಿ ಕಿಲಾಡಿಯಿಂದ ಎಮ್ ಎನ್ ಆರ್ ಕಾಲೇಜ್ಗಳು ನಮ್ಗೆ ತುಂಬ ಖುಷಿ ಆಯಿತು. ಏನೇ ಟೆನ್ಷನ್ ಇರಲಿ ಏನೇ ಇರಲಿ, ಈ ಒಂದು ಕಾಮಿಡಿ ನೋಡೋಂತ ನಮ್ಗೆ ಆ ಟೆನ್ಷನ್ ಎಲ್ಲ ಮರಿತೀವಿ. ಮತ್ತು ಇಲ್ಲಿ ನಮಗೆ ಒಂದು ಬೇಡ ಅಂದರೆ ಆ ವರ್ಕ್ ಈ ವರ್ಕ್ ತುಂಬ ಇರ್ತದೆ, ಅದರೊಳಗೆ ನಮ್ಗೆ ಈ ಕಾಮಿಡಿ ಅನ್ನೋದು ಒಂದು ಏನು ನಮಗೆ ಕೊಡ್ತಾರಲ್ಲ ಅದು ನಮಗೇನು ಯಾವುದೇ ಟೆನ್ಷನ್ ಇರಲಿ ಅದರಿಂದ ನಮ್ಗೆ ದೂರ ಆಗಿ ಅದರಲ್ಲಿ ಮಿಂಗಲ್ ಆಗ್ತೀವಿ. ಮತ್ತು ಈ ಒಂದು ಪಂಚತಂತ್ರ ಇದು ಫಿಲ್ಮೂ ಸಕ್ಸಸ್ ಆಗಲಿ ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ಭಾಳ ಖುಷಿ ಆಯ್ತು ರೀ. ನಾವು ಕಾಮಿಡಿ ಕಿಲಾಡಿಗಳು ಇದ್ರೊಳಗೆ ಟಿ ವಿಯೊಳಗೆ ನೋಡ್ತಿದ್ವಿ ರೀ, ಅದ್ರಾಗ ಅವ್ರು ನಾಗರಾಜ್ ಅವ್ರು ನಮ್ಮ ಕಿತ್ತೂರಣ್ಣ ಅವ್ರಿಗೆಲ್ಲ ಭಾಳ ಸಲ ನೋಡೇನೆ, ಅವ್ರು ಪರಿಚಯ ಇದ್ದಾರೆ ರೀ ನಂಗೆ. ಆದರೆ ಅವ್ರು ಇಲ್ಲಿ ಬರಾದಾರ ಅಂತ ಹೇಳಿ ಗೊತ್ತಿರಲಿಲ್ಲ, ಬಟ್ ಇಲ್ಲಿ ಬಂದಮೇಲೆ ಇವ್ರಿಗೆಲ್ಲ ನೋಡಿ ಭಾಳ ಖುಷಿ ಆಯ್ತು. ಆಮೇಲೆ ಅದ್ರಾಗೂ ಡೈರೆಕ್ಟಾಗಿ ಅವ್ರು ಕಾಮಿಡಿ ಮಾಡೋದು ನೋಡಿ ಟಿ ವಿ ಒಳಗಿನಕಿಂತ ಜಾಸ್ತಿ ಇಲ್ಲಿ ನಾವು ನಗಾಸಿದ್ವಿ. ಸೊ ಒಂದು ಟೈಪ್ ಟೆನ್ಷನ್ ಭಾಳ ಇತ್ತು ರೀ, ವರ್ಕ್ ಭಾಳ ಇತ್ತು, ಇದೆಲ್ಲ ಸ್ವಲ್ಪ ಟೆನ್ಷನ್ ನಡೆಯುತ್ತೆ ಸ್ವಲ್ಪ ದಿನದಿಂದ. ಇವತ್ತು ಅವ್ರದ್ದೆಲ್ಲ ಕಾಮಿಡಿ ನೋಡಿ ಸ್ವಲ್ಪ ಮನಸ್ಸು ಹಗುರ ಆಯ್ತು, ಭಾಳ ಖುಷಿ ಆಯ್ತು. ಜಾಸ್ತಿ ಭಾಳ ನಕ್ಕಿ ರೀ, ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ಬಂದಿದ್ದು ನೋಡ್ತಿದ್ವಿ. ಟಿವಿಲಿ ನೋಡ್ಬೇಕಾದ್ರೆ ಇವರನ್ನೆಲ್ಲ ನಾವು ನೋಡ್ಬೋದಲ್ಲ, ಹತ್ತಿರದಿಂದ ನೋಡಿದಾಗ ಇನ್ನೆಷ್ಟು ಕಾಮಿಡಿ ಮಾಡ್ತಾರೆ ಅಂತ ಅಂದ್ಕೊಳ್ತಿದ್ದೆ. ಇವತ್ತು ಎದುರು ಬಂದಾಗ ಅವ್ರನ್ನ ನೋಡಿದಾಗ ತುಂಬ ಖುಷಿ ಆಯಿತು. ಹಾಗೆ ಇವರು ಎಲ್ಲರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ಕಷ್ಟ ಇರುತ್ತೋ ಅದು ಆ ನೋವುಗಳನ್ನೆಲ್ಲ ತೆಗೆಯುವಂಥ ಕೆಲಸ ಮಾಡ್ತಿದ್ದಾರೆ, ಅದರಿಂದ ತುಂಬ ಖುಷಿ ಆಗ್ತಿದೆ. ಹಾಗೆ ಪಂಚತಂತ್ರದ ಬಗ್ಗೆ ಪ್ರೊಮೋ ಮಾಡೋಕ್ಕೆ ಬಂದಿದ್ದರು, ಆ ಪಂಚತಂತ್ರಗೆ ಸಕ್ಸಸ್ ಆಗಲಿ, ಆಲ್ ದ ಬೆಸ್ಟ್ ಫಾರ್ ಪಂಚತಂತ್ರ. ತುಂಬ ಚೆನ್ನಾಗಿ ಅನ್ನಿಸ್ತು, ಯಾಕಂದರೆ ನಾವು ಇಷ್ಟು
ಸಹ ಟಿ ವಿ ಒಳಗೆ ನೋಡ್ತಿದ್ವಿ, ಬಟ್ ಇವಾಗ ರಿಯಲ್ ಆಗಿ ಅವ್ರು ನಮ್ಮ ಮುಂದೆ ಬಂದು ಆ್ಯಕ್ಟ್ ಮಾಡಿದ್ರಲ್ಲ ಫುಲ್ ಖುಷಿ ಆಯಿತು. ಥ್ಯಾಂಕ್ಸ್. ಇನ್ನು ಮತ್ತೊಮ್ಮೆ ಹಿಂಗೆ ನಮ್ಮ ಕಾಲೇಜಿಗೆ ಬರ್ತಾ ಇದ್ದೀನಿ.